ಹಾಯ್ ಹಲೋ ನಮಸ್ಕಾರ ವ್ಲಾಗ್ಸ್ ವಿತ್ ಕನ್ನಡಿಗ ಚಾನಲ್ಗೆ ಸ್ವಾಗತ. ಇವಾಗ ನಾವಿರುವಂಥ ಸ್ಪಾಟ್ ಬಂದು ಕರ್ನಾಟಕ ರಾಜ್ಯ ಮೀನು ಮಾರಾಟ ಕೇಂದ್ರ. ಹೌದು, ಇಲ್ಲಿ ಒಂದು ಸ್ಪೆಷಲ್ ಫಿಶ್ ಸಿಗುತ್ತೆ. ನಾರ್ಮಲ್ ಆಗಿ ಎಲ್ಲರೂ ಈ ಥರ ಸ್ಟಾಲಲ್ಲಿ ಫಿಶ್ ಕಬಾಬ್ ಮಾರೋದು ಕಾಮನ್ನು. ಆದರೆ ನೀವು ಇಲ್ಲಿ ಬಂದರೆ ಒಂದು ಸ್ಪೆಷಲ್ ಫಿಶ್ನ ತಿನ್ಬೋದು. ಯಾವ ಫಿಶ್ ಇದು? ಇದು ಒಂದು ಸ್ಟೀಮ್ ಫಿಶ್. ಹೌದು, ನೀವು ಯಾವುದೇ ರೀತಿ ಆಯಿಲ್ನೆಸ್ ಇಷ್ಟಪಡದಿರೋಂಥವ್ರು, ಎಣ್ಣೆಯಲ್ಲಿ ಕರೆದಿರುವಂಥ ಐಟಮ್ಸ್ನ ಇಷ್ಟಪಡದಿರೋಂಥವ್ರಿಗೆ ಬೆಸ್ಟ್ ಐಟಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಸ್ಟೀಮ್ ಫಿಶ್. ಹೌದು, ಈ ಸ್ಟೀಮ್ ಫಿಶ್ನ ಬಂದಿಲ್ಲಿ ನೀವು ಟೇಸ್ಟ್ ಮಾಡಿ. ತುಂಬಾ ಅಂದರೆ ತುಂಬಾನೇ ಸಖತ್ತಾಗಿದೆ. ನೀವು ಕೂಡ ಇಷ್ಟಪಡ್ತೀರಾ ಅಂತ ಹೇಳ್ತೀನಿ. ಒನ್ ಆಫ್ ದಿ ಫ್ರೆಂಡ್ ನನಗೆ ಸಜೆಸ್ಟ್ ಮಾಡಿದ್ರು ಬಂದು ಇಲ್ಲಿ ಸ್ಟೀಮ್ ಫಿಶ್ನ ಟ್ರೈ ಮಾಡಿ ಅಂತ. ಆ ಕಾರಣಕ್ಕಾಗಿ ಇಲ್ಲಿ ಬಂದು ಸ್ಟೀಮ್ ಫಿಶ್ನ ಟೇಸ್ಟ್ ಮಾಡಿ ನಿಮಗೂ ಕೂಡ ತಿಳಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ವಿಡಿಯೋನ ನೋಡ್ತಾ ಇರೋಂಥವ್ರು ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿಲ್ಲ ಅಂದರೆ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮುಖಾಂತರ ಇನ್ನು ಮುಂದೆ ನಾನು ಹಾಕುವಂಥ ವಿಡಿಯೋ ಮೊದಲನೆಯ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ಫೇಸ್ಬುಕ್ಕಲ್ಲಿ ಯಾರು ನೋಡ್ತಾ ಇದ್ರು ಅವರೆಲ್ಲ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ನೋಡ್ತಾ ಇರೋಂಥವ್ರು ಫಾಲೋ ಮಾಡಿ ಅಂತ ಹೇಳ್ತೀನಿ. ಇದಕ್ಕಿಂತ ಮುಂಚೆ ಯಾರು ಟೇಸ್ಟ್ ಮಾಡಿದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಇತ್ತು ಅಂತ ತಿಳಿಸ್ಕೊಡಿ. ನಾನಂತೂ ಫಸ್ಟ್ ಟೈಮ್ ಬಂದಿರೋದು, ತುಂಬ ಕ್ಯೂರಿಯಸ್ ಆಗಿದ್ದೀನಿ ಯಾವ ರೀತಿ ಇದೆ ಹೇಗಿದೆ ಅಂತ ತಿಳಿಸ್ಕೊಡೋಕ್ಕೆ, ಟೇಸ್ಟ್ ಮಾಡೋಕ್ಕೆ. ಬನ್ನಿ ಟೇಸ್ಟ್ ಮಾಡೋಣ. ಬಂಕ್ ಏನಿದೆ, ಐಶ್ವರ್ಯ ಪೆಟ್ರೋಲ್ ಬಂಕ್ ಏನಿದೆ, ಐಶ್ವರ್ಯ ಪೆಟ್ರೋಲ್ ಬಂಕ್ ರೋಡೇ ಇದು. ಐಶ್ವರ್ಯ ಪೆಟ್ರೋಲ್ ಬಂಕ್ ರೋಡಿಂದ ಸ್ಟ್ರೈಟ್ ಹೀಗೆ ಬಂದರೆ ಇಲ್ಲಿ ನಿಮಗೆ ನಂದಿನಿ ಬೂತ್ ಇದೆ. ಬ್ಯಾಕ್ ಸೈಡು ನಿಮಗೆ ವಿಜಯನಗರ ಚಾಟ್ ಸ್ಟ್ರೀಟ್ ಇದೆ. ಅದೇ ಚಾಟ್ ಸ್ಟ್ರೀಟಿಂದ ಒಂಚೂರು ಮುಂದೆ ಬಂತು ಅಂದರೆ ನಿಮಗೆ ನೋಡೋಕ್ಕೆ ಸಿಗೋಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರಿ ಮೀನು ಮಾರಾಟ ಕೇಂದ್ರ. ಹೌದು, ಇಲ್ಲಿ ನಿಮಗೆ ಇಲ್ಲೇ ಸಿಗುವಂಥದ್ದು ಸ್ಟೀಮ್ ಫಿಶ್ಶು. ಬನ್ನಿ ಟೇಸ್ಟ್ ಮಾಡೋಣ ಹೇಗಿದೆ ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ. ಹಲೋ ಸರ್, ನಮಸ್ತೆ. ಸರ್ ನಮಸ್ಕಾರ. ಸರ್ ನಿಮ್ಮ ಹೆಸರು? ಯೋಗೇಶ್ ಕುಮಾರ್ ಅಂತ. ಸರ್ ಯೋಗೇಶ್ ಕುಮಾರ್, ನೀವು ಸ್ಟೀಮ್ ಫಿಶ್ ತುಂಬಾ ಫೇಮಸ್ ಅಂತ ನಾನೆಲ್ಲ ಕೇಳಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡಿದ್ರು ಇಲ್ಲಿ ಸ್ಟೀಮ್ ಫಿಶ್ ಟೇಸ್ಟ್ ಮಾಡು ಅಂತ. ಅದಕ್ಕೆ ಸ್ಟೀಮ್ ಫಿಶ್ ಟೇಸ್ಟ್ ಮಾಡೋಣ ಅಂತ ಬಂದಿದ್ರು. ಇದು ಯಾವಾಗಿಂದ ನೀವು ಸ್ಟಾರ್ಟ್ ಮಾಡಿದ್ರೆ ಸರ್? ಇವಾಗ ಒಂದೂವರೆ ವರ್ಷ ಆಯ್ತು ಸರ್. ಒಂದೂವರೆ ವರ್ಷದಿಂದ. ಇದು ಏನು ಪ್ರಿಪರೇಷನ್ ಎಲ್ಲ ಇಲ್ಲೇ ಬಂದ್ ಮಾಡ ಅಂತ ಸರ್? ಮನೇಲಿ ಏನಾರ ಮಾಡ್ಕೊಂಡ್ ಬರ್ತೀರಾ? ಇಲ್ಲ ಸರ್, ನಾವು ಇಲ್ಲಿ ಅಂಗಡಿಲ್ಲ ಮಾಡ್ತೀವಿ. ಸ್ಟೀಮ್ ಫಿಶ್ ಏನ್ ಕಾಸ್ಟ್ ಇದೆ ಸರ್? ನಾವು ಕಸ್ಟಮರ್ ಕಮ್ಮಿನೇ ಕೊಡ್ತಾ ಇದ್ದೀವಿ. 50 rupees ಕೊಡ್ತಾ ಇದ್ದೀವಿ ಸರ್. 50 rupees ಒಂದು ಪೀಸ್. ಮಸಾಲೆ ಸರ್, ಬಾಳೆಲೆ ಸುತ್ತಬಿಟ್ಟು ಈ ತರ ಇಡ್ಲಿ ಪಾತ್ರೆ ಬರುತ್ತಲ್ಲ ಅದ್ರಲ್ಲಿ ಅಲ್ಲಿ ತೆಗೆದಿರಲ್ಲ ಸರ್. ಫಿಶ್ ಕಬಾಬ್ ಮಾಡ್ತೀವಿ, ಬೋನ್ಲೆಸ್ ಮತ್ತೆ ಬಾಂಗ್ಡ, ಮತ್ತೆ ಚಿಕನ್ ಕಬಾಬ್, ಜಿಲೇಬಿ. ಎಲ್ಲ ದಿನ ಇರುತ್ತಾ ಸರ್? ಯಾವ ದಿನ ಸರ್? ಇಲ್ಲ, ಮಂಡೇ ರಜೆ ಇರುತ್ತೆ ಸರ್. ಮಂಡೇ ರಜೆ ಸಂಜೆ 6ರಿಂದ ರಾತ್ರಿ 10 ಗಂಟೆ. ಇಲ್ಲಿ ಅಡ್ರೆಸ್ ಜನಕ್ಕೆ ಹೇಳ್ಬೇಕು ಅಂದ್ರೆ ಸರ್, ಇದು ವಿಜಯನಗರ 3ನೇ ಅಂತ 87 ರಸ್ತೆ, ಐಶ್ವರ್ಯ ಪೆಟ್ರೋಲ್ ಬಂಕ್ ರೋಡ್. ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್? ಕೆಲಸ ಅಂತೆಲ್ಲ ಅವ್ರು ನಮ್ಮ ಅಣ್ಣ ಅವರು, ನಾವು ಮತ್ತೆ ನಮ್ಮ ಇಬ್ಬರು ಹುಡುಗರು, 4 ಜನ ಇದೆ. ಡೈಲಿ ಇರುತ್ತೆ ಸರ್. ಡೈಲಿ ಇರುತ್ತೆ ಸರ್. ಸ್ಟೀಮ್ ಫಿಶ್ ಬಂದು ತಗೋಗ್ತಾ ಇದಾರೆ. 20 ಪೀಸು, 25 ಪೀಸು, 30 ಪೀಸ್ ಹಿಂಗ್ ಬಂದು ತಗೋಗ್ತಾರೆ. ಅವ್ರು ಮಧ್ಯಾಹ್ನ ಹೊತ್ತಿಗೆ ರೆಡಿ ಮಾಡ್ಕೊಡ್ತೀವಿ. ನಾವು ಮಾಡ್ಕೊಡ್ತೀವಿ ಸರ್. ಯಾವ್ದೋ ಇಲ್ಲಿ ಮಾಡಿ ರೆಡಿ ಮಾಡ್ಕೊಡ್ತೀವಿ ಸರ್. ಅಲ್ಲಿ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಿಮ್ ಫೋನ್ ನಂಬರ್? ಹಾಂ ಸರ್, ಕೊಡ್ತೀವಿ. ಫೋನ್ ನಂಬರ್ ಹೇಳಿ ಸರ್. 9845 960032. ಆಮೇಲೆ ಇನ್ನೊಂದು 7795 181231. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಹತ್ರ ಬಂದು ಸ್ಟೀಮ್ ಫಿಶ್ ನಾವು ನಾರ್ಮಲ್ ಫಿಶ್ಗಳು ಇದೆ, ಎಲ್ಲ ಸಿಗುತ್ತೆ. ಚಿಕನ್ ಐಟಮ್ ಎಲ್ಲ ಇದೆ ಸರ್? ಚಿಕನ್ ಕಬಾಬ್ ಮತ್ತೆ ಚಿಕನ್ ಲೆಗ್ ಇರುತ್ತೆ ಸರ್. ಅದು ಜಾಸ್ತಿ ನಾವು ಫಿಶ್ಗೆ ಆದ್ಯತೆ ಜಾಸ್ತಿ ಕೊಟ್ಟಿರ್ತೀವಿ. ನಮ್ದು ಗೌರ್ಮೆಂಟ್ ಸ್ಟಾಲ್ ಅಲ್ಲ ಸರ್. ಗ್ರಾಮ್ ಲೆಕ್ಕ ತಗೋತಿದ್ರೆ ಏನಿದೆ ಸರ್ ಫಿಶ್? ಸರ್ ಗ್ರಾಮ್ ಲೆಕ್ಕ ಒಂದು ಫೈನಲ್ ಕುಕ್ಕು ಗ್ರಾಮ್ 100 ಗ್ರಾಮ್ 50 ರೂಪಾಯಿ ಫಿಶ್. ಅದು ಆಯಿಲ್ ಬೆಂದಿದ್ದು ಸರ್, ಫುಲ್ ಬಾಯ್ಲ್. ಇದು ಪೀಸ್ ಲಗಾಡ್ತೀನಿ ಅಂದ್ರೆ ಚೆನ್ನಾಗಿರುತ್ತೆ. ಥ್ಯಾಂಕ್ ಯು ಸೊ ಮಚ್ ಸರ್.
ನೀವೀಗ ನೋಡ್ತಾ ಇದ್ದೀರಾ ಸ್ಟೀಮ್ ಫಿಶ್ ನಾವು ಟೇಸ್ಟ್ ಮಾಡ್ತಾರೆ ಅಂಥದ್ದು. ಸ್ಟೀಮ್ ಫಿಶ್ ಯಾವ ರೀತಿ ಇದೆ ಅಂತ ಟೇಸ್ಟ್ ಮಾಡಿ ನಾನು ತಿಳಿಸ್ಕೊಡ್ತೀನಿ. ನಾನು ಈ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಆ ಲೊಕೇಶನ್ನ ಫಾಲೋ ಮಾಡೋ ಮುಖಾಂತರ ನೀವು ಬಂದು ಟೇಸ್ಟ್ ಮಾಡ್ಬೋದು. ಸ್ಟೀಮ್ ಫಿಶು ನೋಡೋಕ್ಕೆ ನೋಡಿ ಯಾವುದೇ ರೀತಿ ಒಂಚೂರು ಆಯಿಲ್ ಯೂಸ್ ಮಾಡಿರೋಂಥದ್ದಿಲ್ಲ, ಪ್ಯೂರ್ಲಿ ಸ್ಟೀಮಲ್ಲಿ ಬೇಯಿಸಿರೋಂಥದ್ದು. ಒಂದು ಖಾರ ಮಸಾಲೆ ಹಾಕಿದ್ದಾರೆ, ಜೊತೆಗೆ ಒಂದು ಗ್ರೀನ್ ಕಲರ್ ಚಟ್ನಿ ಕೊಟ್ಟಿದ್ದಾರೆ. ಪ್ಲೈನ್ ಹಾಗೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಫುಲ್ಲು ಹೆವಿ ಸ್ಪೈಸಿಯಾಗಿ ಸಖತ್ತಾಗಿದೆ. ಲೆಮನ್ ಟೇಸ್ಟ್ ಮಾಡೋಣ. ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋಂಥದ್ದು ಸ್ಟೀಮ್ ಫಿಶು. ಇದಕ್ಕಿಂತ ಮುಂಚೆ ಎಲ್ಲೂ ಟೇಸ್ಟೇ ಮಾಡಿರಲಿಲ್ಲ. ತುಂಬಾ ಸ್ಮೂತ್ ಇರೋವಂಥದ್ದು, ನಿಮ್ಗೆ ಯಾವುದೇ ರೀತಿ ಕ್ರಿಸ್ಪಿನೆಸ್ ಬರೋದಿಲ್ಲ. ಈ ನೀವು ನಾರ್ಮಲ್ ಕಬಾಬ್ ತಿನ್ನೋ ಥರ ಫೀಲಲ್ಲಿ ನೀವು ಯಾವುದೇ ರೀತಿಯಲ್ಲಿ ಬಂದು ನೀವು ನಾರ್ಮಲ್ ಕಬಾಬ್ ತಿಂತಾ ಇದ್ದೀರಲ್ಲ, ಫಿಶ್ ಕಬಾಬು, ತವಾ ಫ್ರೈ, ಆ ಫೀಲಲ್ಲಿ ಯಾವುದೇ ರೀತಿ ಬರಬೇಡಿ. ಯಾಕೆ ಅಂತಂದರೆ ನಿಮಗೆ ತುಂಬ ಅಂದರೆ ತುಂಬಾ ಸ್ಮೂತ್ ಆಗಿದೆ ಇದು. ನೀವು ಯಾವುದೇ ರೀತಿ ಕ್ರಿಸ್ಪಿ ಇರೋದಿಲ್ಲ, ಫುಲ್ಲು ಸ್ಮೂತಾಗೆ ಇರುವಂಥದ್ದು. ಟೇಸ್ಟ್ ಅಂತೂ ಒಂಥರ ಯೂನಿಕ್ ಆಗಿದೆ. ಯಾರು ತುಂಬ ಆಯಿಲಿನೆಸ್ ಎಲ್ಲ ಇಷ್ಟಪಡಲ್ಲ ಅಂಥವ್ರಿಗೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ. ಸ್ಟೀಮ್ ಫಿಶು ಬಂದು ಟ್ರೈ ಮಾಡಿ, ನೀವು ಎಂಜಾಯ್ ಮಾಡಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಫಾಲೋ ಮಾಡೋ ಮುಖಾಂತರ ಇಲ್ಲಿ ಬಂದು ನೀವು ಟೇಸ್ಟ್ ಮಾಡಿ ಎಂಜಾಯ್ ಮಾಡಿ. ಇದಕ್ಕಿಂತ ಮುಂಚೆ ಯಾರು ಟೇಸ್ಟ್ ಮಾಡಿದರೆ ಸ್ಟೀಮ್ ಫಿಶ್ನ ಕಮೆಂಟ್ ಮಾಡಿ. ಕುಸಮೇಗೌಡ ಅಂತ. ನೀವು ಯಾವಾಗ ನಾನೊಂದು 4-5 ಮಂತ್ಸಿಂದ ಬರ್ತಾ ಇದ್ದೀನಿ, ರೆಗ್ಯುಲರ್ ಆಗಿ ಬರ್ತಾ ಇದ್ದೀನಿ. ಈ ಸರೌಂಡಿಂಗ್ ಅಲ್ಲಿ ಎಲ್ಲೂ ಕೂಡ ಈ ತರ ಫಿಶ್ ಸಿಗಲ್ಲ. ಮತ್ತೆ ನಾನು ಫಸ್ಟ್ ಟೈಮ್ ಸ್ಟೀಮ್ ಫಿಶ್ ಇಲ್ಲಿ ಮೈಸೂರಲ್ಲಿ ತಿಂತಾ ಇರೋದು, ಬೇರೆ ಕಡೆ ಎಲ್ಲೂ ಸಿಗಲ್ಲ. ಟೇಸ್ಟ್ ಕೂಡ ಚೆನ್ನಾಗಿದೆ. ಸ್ಟೀಮ್ ಫಿಶ್ ನೀವು ರೆಗ್ಯುಲರ್ ಬಂದಾಗೆಲ್ಲ ಸ್ಟೀಮ್ ಫಿಶ್ ಟ್ರೈ ಮಾಡಿ. ಸ್ಟೀಮ್ ಫಿಶ್ ಟ್ರೈ ಮಾಡ್ತೀನಿ, ಮತ್ತೆ ಬೇರೆ ಕಬಾಬ್ ಎಲ್ಲ ಕೂಡ ಚೆನ್ನಾಗಿರುತ್ತದೆ ಇಲ್ಲಿ. ಕ್ರಿಸ್ಪಿ ಆಗಿರುತ್ತೆ ಕಬಾಬ್. ಇಲ್ಲಿ ಟೇಸ್ಟ್ ಚೆನ್ನಾಗಿದೆ, ಮತ್ತೆ ಒಂದ್ ಸ್ವಲ್ಪ ಕ್ಲೀನ್ನೆಸ್ ಆಗಿ ಮಾಡ್ತಾರೆ. ಇಲ್ಲಿಗೆ ಹೊಸ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಯಾರು ಬರಬೇಕು ಅಂದ್ರೆ ನೀವೇನು ಹೇಳಕ್ ಇಷ್ಟಪಡ್ತೀರಾ ಸರ್? ಇಲ್ಲ, ಬನ್ನಿ ಟೇಸ್ಟ್ ಮಾಡಿ, ಚೆನ್ನಾಗಿದೆ, ನೀವು ಇಷ್ಟಪಡ್ತೀರಾ ಅಂತ ಹೇಳಿದ್ರೆ. ಓಕೆ ಸರ್. ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು? ನಾಗೇಂದ್ರ ಅಂತ. ಸರ್ ನೀವು ಯಾವಾಗಿಂದ ಇಲ್ಲಿ ಬರ್ತಾರಂತ ಸರ್? ಇಲ್ಲಿ ನಾ ಇವಾಗ 2 ವರ್ಷದಿಂದ ಇಲ್ಲಿ ಬರ್ತಾ ಇರೋದು. ನೀವು ಇಲ್ಲಿ ನಾವು ಈಗ ಸ್ಟೀಮ್ ಫಿಶ್ ತಗೊಂಡ್ವಿ, ನೀವು ಸ್ಟೀಮ್ ಫಿಶ್ ಟೇಸ್ಟ್ ಮಾಡಿದ್ರಾ ಇದಕ್ಕಿಂತ ಮುಂಚೆ? ಹೌದು, ಮಾಡಿದ್ದೀನಿ ಸರ್ ಹೇಗಿದೆ ಟೇಸ್ಟ್? ತುಂಬಾ ಚೆನ್ನಾಗಿದೆ. ಆಮೇಲೆ ಆಯಿಲ್ ಲೆಸ್ಸು. ತವಾ ತಗೊಂಡ್ರೆ ಆಯಿಲ್ ಎಲ್ಲ ಇರುತ್ತೆ, ಇದಾದ್ರೆ ಸ್ಟೀಮು. ಏನಿಲ್ಲ, ಆರೋಗ್ಯಕ್ಕೆಲ್ಲ ಒಳ್ಳೇದು. ಆಯಿಲ್ ಇರೋದಿಲ್ಲ, ಆರೋಗ್ಯಕ್ಕೆ ಒಳ್ಳೇದು. ಓಕೆ, ಇಲ್ಲಿಗೆ ಬರೋಂಥ ನಿಮ್ಮ ಫ್ರೆಂಡ್ಸ್ಗಾಗಲಿ ಅಥವಾ ಮತ್ತೊಬ್ರು ಯಾರೋ ಹೊಸ ಫ್ರೆಂಡ್ಸ್ಗಳಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ಇದಕ್ಕೆ ಬರಬೇಕು ಅಂತ? ಇಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ, ಆಮೇಲೆ ಬೆಸ್ಟ್ ಪ್ರೈಸು. ಎಲ್ಲದಕ್ಕಿಂತ ಇಲ್ಲಿ ಬೆಸ್ಟ್ ಪ್ರೈಸು, ಚೆನ್ನಾಗಿರುತ್ತೆ. ಚಿಕನ್ ಕಬಾಬು, ಫಿಶು, ಆಮೇಲೆ ಬೋನ್ಲೆಸ್ಸು ಎಲ್ಲ ಚೆನ್ನಾಗಿ ಸಿಗುತ್ತೆ. ಥ್ಯಾಂಕ್ ಯು. ನೆಕ್ಸ್ಟು ನಮಗೆ ಸಿಕ್ಕಿದ್ದು ಚಿಕನ್ ಕಬಾಬು. ಈ ಚಿಕನ್ ಕಬಾಬ್ ಬಂದ್ಬಿಟ್ಟು ತುಂಬಾ ಕ್ರಿಸ್ಪಾಗಿ ಸಖತ್ತಾಗಿತ್ತು, ಜ್ಯೂಸಿಯಾಗಿ ಕೂಡ ಇತ್ತು. ಮತ್ತು ಏನು ಹೇಳಬೇಕು ಅಂತಂದರೆ ಅವ್ರು ಕೊಟ್ಟಿರುವಂಥ ಪೀಸು ತುಂಬಾ ದಪ್ಪ ದಪ್ಪ ಆಗಿರುವಂಥ ಪೀಸ್ಗಳಿತ್ತು. ಕೆಲವು ಕಡೆ ಏನು ಚಿಕನ್ನ ತುಂಬ ಚಿಕ್ಕದಾಗಿ ಕಟ್ ಮಾಡಿರ್ತಾರೆ, ಬಟ್ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಆಗಿರುವಂಥ ಒಂದು ಪೀಸಸ್ ಇತ್ತು, ಚಿಕನ್ ಪೀಸು. ಇವ್ರದ್ದು ಮಸಾಲೆನೇ ತುಂಬ ಡಿಫ್ರೆಂಟ್ ಆಗಿದೆ, ನಾರ್ಮಲ್ ಕಬಾಬ್ಗಿಂತ ಒಂದು ಸ್ವಲ್ಪ ಏನೋ ಯೂನಿಕ್ ಆಗಿರುತ್ತೆ. ಟೇಸ್ಟು ತುಂಬ ಚೆನ್ನಾಗಿದೆ, ಬಂದು ನೀವು ಕೂಡ ಟೇಸ್ಟ್ ಮಾಡಿ. ಫಿಶ್ ಕಬಾಬು ಕೂಡ ಅಷ್ಟೇ ಸಖತ್ತಾಗಿತ್ತು. ಜೊತೆಗೆ ಸ್ಟೀಮ್ ಫಿಶಲ್ಲೂ ಕೂಡ ನಿಮ್ಗೆ ಯಾವುದೇ ರೀತಿ ಸ್ಮೆಲ್ಲೇ ಇಲ್ಲ, ಒಂದು ಚೂರು ಸ್ಮೆಲ್ಲು ನಿಮಗೆ ಬರಲ್ಲ. ಯಾವುದೇ ರೀತಿ ನೀವು ಬೇರೆ ಕಡೆ ಎಲ್ಲ ಫಿಶ್ ತಿಂದಾಗ ಒಂದು ಹಸಿ ವಾಸನೆ ಥರ ಸ್ಮೆಲ್ ಇರುತ್ತೆ, ಆ ರೀತಿ ಯಾವುದೇ ರೀತಿ ಸ್ಮೆಲ್ ಇಲ್ಲ. ಇನ್ನು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ಇನ್ನೂ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.